ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮೊಗಟ್ಟಿ. ನಿನ್ನೆ ಜನವರಿ 26ರಂದು ಬುಧವಾರ ಬೆಳಗ್ಗೆ 9 ಗಂಟೆಗೆ ಧಾರವಾಡದ ರಿಗಲ್ ಸರ್ಕಲ್ನಲ್ಲಿರುವ ಕಾಂಗ್ರೆಸ್ ಕಚೇರಿಯ ಮೇಲಿನ ಮಳಿಗೆಯಲ್ಲಿ 73ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಾಗರಾಜ್ ಗೌರಿ, ಪಿ ಎಚ್ ನಿರಲ್ಕೇರಿ, ಆನಂದ್ ಸಿಂಗ್ನಾಥ್, ಶಂಭು ಸಾಲ್ಮನಿ, ರಾಜು ಕಮ್ತಿ, ಮಹೇಶ್ ಹುಲ್ಲನ್ನವರ್, ಗವಸ್ ನೌಲೂರ್, ಮೆಹಬೂಬ್ ಪಠಾನ್, ವಸಂತ್ ಅರ್ಕಾಚಾರ್ಯ, ಆನಂದ್ ಮುಷನ್ನವರ್, ಆನಂದ್ ಅಡ್ವಾನಿ, ಸಂಜು ತುರ್ಮುರಿ, ಸತೀಶ್ ತುರ್ಮುರಿ, ಸರೋಜಾ ನವಲೂರ್, ಸಿದ್ದಣ್ಣ ಸಪುರಿ, ಸೂರಜ್ ಗೌಳಿ, ಮುಮ್ತಾಜ್ ಹಾನಗಲ್, ಚಾಂದಿಮಿ ಅತ್ತಾರ್, ಮಂಜುನಾಥ್ ನಡಕಟ್ಟಿ, ಮಂಜು ಕಟ್, ಆತ್ಮಾನಂದ್ ತಳವಾರ್, ರೋಹಿತ್ ಕಲಾಲ್ ಇವರೆಲ್ಲರೂ ಕಾಂಗ್ರೆಸ್ ಕಚೇರಿಯಲ್ಲಿ ಧ್ವಜಾರೋಹಣದ ಸಮಯದಲ್ಲಿ ಉಪಸ್ಥಿತರಿದ್ದರು. ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ಯುವಕ ಸಂಘದ ವತಿಯಿಂದ 73ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಮಾಜಿ ಶಾಸಕ ಚಂದ್ರಕಾಂತ್ ಬೆಲ್ಲದವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹಬೀಬ್ ಗುರಾನಿ, ಯಲ್ಲಪ್ಪ ಸವನೂರ್, ಪಿ ಎಚ್ ನಿರಲ್ಕೇರಿ, ಶಂಭು ಸಾಲ್ಮನಿ, ಹುಸೇನ್ ಸಾಬ್ ಮುಜಾವರ್, ಶ್ರೀಧರ್ ಕಲಾಲ್, ಸುಭಾನಿ ಅತ್ತಾರ್, ಲಕ್ಷ್ಮಣ್ ಬಕಾಯ ಉಪಸ್ಥಿತರಿದ್ದರು.